ಮಾನವ ನೋಡು ನೀ ಸಾನಿರಿ ಜಗವೆಲ್ಲ ಮಾನವ ಮನವನು ಜಾರೆದು ನೀನು ನಿನ್ನ ಮನವನು ಜಾರೆದು ಜ್ಞಾನದಿಂದ ಕಾಣು ಶಿವನ ಜ್ಞಾನದಿಂದ ಕಾಣು ಶಿವನ ಜ್ಞಾನದಿಂದ ಜ್ಞಾನ ಜ್ಯೋತಿಯೋ ಜ್ಞಾನದಿಂದ ಜ್ಞಾನ ಜ್ಯೋತಿಯೋ ತಾನಾಗಿ ಕಾಂಬುದು ಮಾನಸದಿಂದ ತಾನಾಗಿ ಕಾಂಬುದು ಮಾನಸದಿಂದ ಮಾನವ ನೋಡು ನೀ ಸಾನಿರಿ ಜಗವೆಲ್ಲ ಮಾನವ ದಕ್ಷ ಲೋಕದ ವೈಭವವನ್ನು ಏನೆಂದೇಳಿ ಅವನು ಎಷ್ಟೇ ಆದರೂ ನವಬ್ರಹ್ಮಗಳ ಅಧಿನಾಯಕದಲ್ಲವೇ ಅದರಲ್ಲಿ ತನ್ನ ಪುತ್ರಿಯರಾದ ರೋಹಿಣಿ ಸತಿಯರು ಮೊದಲಾದ ಹೆಣ್ಣು ಮಕ್ಕಳನ್ನು ಪುತ್ರಿಯರಿಗೂ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವರು. ನಾನು ಅವನಲ್ಲಿಗೆ ಹೋಗಿ ನಾನು ಸಹಾಯಕನಾಗುವೆನು. ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲ ಬ್ರಹ್ಮನು ಹಿತ್ತಲೇ ಬರುತ್ತಿರುವನು. ದಕ್ಷ ಲೋಕ ಭರಣ ದಕ್ಷ ರಾಜ ಸುಗುಣ ದಕ್ಷ ಧೀರನೆ ಯಕ್ಷ ಬಾಂಧವ ದಕ್ಷ ಲೋಕ ಭರಣ ದಕ್ಷ ರಾಜ ಸುಗುಣ ದಕ್ಷ ಧೀರನೆ ಯಕ್ಷ ಬಾಂಧವ ದೇವಾಕೂಟದಿಂದ ದಕ್ಷ ಲೋಕವನ್ನೇ ದೇವಾಕೂಟದಿಂದ ದಕ್ಷ ಲೋಕವನ್ನೇ ದೇವಾಕೂಟದಿಂದ ದಕ್ಷ ಲೋಕವನ್ನೇ ದೇವಾಕೂಟದಿಂದ ದಕ್ಷ ಲೋಕವನ್ನೇ ಸರ್ವಸಾಕ್ಷಿಯಾದ
ಬಾಂಧವ ದೇವಕೂಟದಿಂದ ದಕ್ಷಲೋಕವನ್ನೇ ದೇವಕೂಟದಿಂದ ದಕ್ಷಲೋಕವನ್ನೇ ದೇವಕೂಟದಿಂದ ದಕ್ಷಲೋಕವನ್ನೇ ದೇವಕೂಟದಿಂದ ಸತ್ಸಲೋಕವನ್ನೇ ಸರ್ವಸಾಕ್ಷಿಯಾದ ಸರ್ವಸಾಕ್ಷಿಯಾದ ಚೆಲ್ವದ ವಿವಾಹ ಸರ್ವಸಾಕ್ಷಿಯಾದ ಚೆಲ್ವದ ವಿವಾಹ ದಕ್ಷ ಲೋಕ ಭರಣ ದಕ್ಷ ರಾಜ ಸುಗುಣ ದಕ್ಷ ತೀರನೆ ಯಕ್ಷ ಬಾಂಧವ ಯಕ್ಷ ಬಾಂಧವ ಯಕ್ಷ ಬಾಂಧವ ಪೂಜ್ಯರಿಗೆ ನಮಸ್ಕರಿಸುವೆನು. ಶಿವೋಹಂ. ಪೂಜ್ಯರೇ, ಎಲ್ಲಿಂದ ಎಲ್ಲಿಗೆ ದಯಮಾಡಿಸುತ್ತಿರುವಿರಿ? ಸುರಗಂಧರ್ವರ ಆದಿದೇವನು ರಾಜರಾಜೇಶ್ವರನು ವಿಭೂತಿ ಪಂಜರದ ಆ ಪರಮೇಶ್ವರನ ದರ್ಶನಕ್ಕಾಗಿ ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತಿಯರ ಕಲ್ಯಾಣ ಮಂಟಪಕ್ಕೆ ಬರುತ್ತಿರುವರು. ಆದ್ದರಿಂದ ನಾನು ಅಲ್ಲಿಗೆ ಹೋಗುತ್ತಿರುವೆನು. ಏನು ದಕ್ಷ ಸುತಿಯರ ಕಲ್ಯಾಣಕ್ಕಾಗಿ ದೇವತೆಗಳು ತಾವಾಗಿಯೇ ನಿರ್ಮಿಸುತ್ತಿರುವರೇ? ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಾಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿ. ಕೇಳು, ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದರಿ ದೇವತೆಗಳು ಬರುತ್ತಿಲ್ಲ, ಹಾ ಪರಮೇಶ್ವರನ ದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದಕ್ಷ ಜಾತಿಯರ ಕಲ್ಯಾಣಕ್ಕಾಗಿ ಬರುವುದಿಲ್ಲವೇ? ಪರಮೇಶ್ವರ ನಾಮಾಮೃತವು ಸರ್ವಾಂಗದಲ್ಲಿ ವ್ಯಾಪಿಸಿರುವಾಗ ಪರಮೇಶ್ವರ ನೋಡಿದ ಮೇಲೆ ಸುಖವಲ್ಲದೆ ಮತ್ತೇನು? ಅನೇಕ ಸುಖ ಸಂಪತ್ತುಗಳು ಪ್ರವಾಹದಂತೆ ಹರಿದು ಮುಂಗಾಣುವುದು. ಏನೇನು ಈ ದೇವಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯರ್ಯಾರು? ಹಾಗೆನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವಜ್ಞಾನ, ಮತ್ತೊಂದು ಕಡೆ ಮತ್ತೊಂದು ಜ್ಞಾನ ಮಾಡಬಾರದು. ಇದೆಲ್ಲ ರಾಜಸದಿಂದ ಕೂಡಿದ ಅಹಂಕಾರವಾಗುವುದು. ಅಹಂಕಾರ ಅಹಂಕಾರ ಜಯಿಸಿ ಮೆರವ ಜಗದಿ ಜಯಿಸಿ ಮೆರವ ಜಗದಿ ಜಯಿಸಿ ಮೆರವ ಜಗದಿ ಜಯಿಸಿ ಮೆರವ ಜಗದಿ ದಕ್ಷ ಲೋಕದ ವೈಭವವನ್ನು ಬರಿ ಬರಿ ಮೆರೆಯುತ್ತಲಿರುವೆ. ದಕ್ಷ ಲೋಕದ ವೈಭವವನ್ನು ಬರಿ ಬರಿ ಮೆರೆಯುತ್ತಲಿರುವೆ. ಸುರರು ಅರಸರು ಸೇರುತ್ತಲಿರಲು ಸುರರು ಅರಸರು ಸೇರುತ್ತಲಿರಲು ಜಯಿಸಿ ಮೆರವ ಜಗದಿ ಜಯಿಸಿ ಮೆರವ ಜಗದಿ ದಕ್ಷ ಲೋಕದ ವೈಭವವನ್ನು ಬರಿ ಬರಿ ವೆತದಲ್ಲಿ ಮೆರೆಯುತ್ತಲಿರುವೆ. ದಕ್ಷ ಲೋಕದ ವೈಭವವನ್ನು ಬರಿ ಬರಿ ವೆತದಲ್ಲಿ ಮೆರೆಯುತ್ತಲಿರುವೆ. ಸುರರು ಅರಸರು ಸೇರುತ್ತಲಿರಲು ಸುರರು ಅರಸರು ಸೇರುತ್ತಲಿರಲು ಜಯಿಸಿ ಮೆರವ ಜಗದಿ ಜಯಿಸಿ ಮೆರವ ಜಗದಿ ಜಯಿಸಿ ಮೆರವ ಜಗದಿ ಜಯಿಸಿ ಮೆರವ ಜಗದಿ ಜಗದೈಸಿ ಮೆರವ ಜಗದಿ. ಅಹಂಕಾರ ಅಹಂಕಾರವೂ ಒಂದು ವಿಧದಲ್ಲಿ ಪೌರುಷವಲ್ಲವೇ? ಹಾ ಪೌರುಷವು ವಿಧಿಗೆ ಅಧೀನವಾಗುವುದು. ಆ ವಿಧಿಯನ್ನು ಈ ಜಾಲ ಬ್ರಹ್ಮನ ಪೌರುಷದಿಂದ ಗೆಲ್ಲಬಹುದಲ್ಲವೇ? ಅದು ಸಾಧ್ಯವಿಲ್ಲದ ಮಾತು ಜಲಬ್ರಹ್ಮ. ನಡೆ, ಕಾಲ ಅತೀತವಾಯಿತು. ಅದು ನಿನಗೆ ಮುಂದೆ ಕಲ್ಯಾಣ ಮಂಟಪದಲ್ಲಿ ಆಡಬಹುದು. ದಕ್ಷ ಲೋಕದ ವೈಭವವನ್ನು ಬರಿ ಬರಿ ವೆತದಲ್ಲಿ ಮೆರೆಯುತ್ತಲಿರುವೆ. ದಕ್ಷ ಲೋಕದ ವೈಭವವನ್ನು ಬರಿ ಬರಿ ವೆತದಲ್ಲಿ ಮೆರೆಯುತ್ತಲಿರುವೆ. ಸುರರು ಅರಸಲು ಸೇರು
जगदी दग जैसी मेरे वो जगदी जैसी मेरे वो जगदी दग जैसी मेरे वो जगदी दक्ष ಲೋಕದ ವೈಭವವನ್ನು ಪರಿಪರಿವೇದದಲ್ಲಿ ಮೆರೆಯುತ್ತಲಿರುವೆ ದಕ್ಷ ಲೋಕದ ವೈಭವವನ್ನು ಪರಿಪರಿವೇದದಲ್ಲಿ ಮೆರೆಯುತ್ತಲಿರುವೆ ಸುರರು ಹರಸಲು ಸೇರುತ್ತಲಿರಲು ಸುರರು ಹರಸಲು ಸೇರುತ್ತಲಿರಲು ಜೈಸಿ ಮೆರವ ಜಗದಿ ದಗ ಜೈಸಿ ಮೆರವ ಜಗದಿ ದಗ ಜೈಸಿ ದಗ ಜೈಸಿ ದಗ ಜೈಸಿ ಮೆರವ ಜಗದಿ ಪರಮೇಶ್ವರ ಜಗದೀಶ ಏನಪ್ಪ ನಿನ್ನ ಲೀಲೆ ಪರಮೇಶ ಜಗದೀಶ मोरेयो पाप विनाश ईसा जय जय जगदीश जय परमेश जपिसनु निन नाम परमानंद जगदीश जय परमेश जपिसनु निन नाम परमानंद कैलासवास परमहदेवा हे परमेश शिव महदेवा जगदीश ತಂದೆಯು ನೀನೇ ತಾಯಿಯು ನೀನೇ ನಂಬಿದ ಪಟುತರ ಬಂದು ನೀನೇ ತಂದೆಯು ನೀನೇ ತಾಯಿಯು ನೀನೇ ನಂಬಿದ ಪಟುತರ ಬಂದು ನೀನೇ ಸುಂದರ ನಯನ ಚಂದಿರವದನ ಸಲಹೋ ಪಾರ್ವತಿ ರಮಣ ಸುಂದರ ನಯನ ಚಂದಿರವದನ ಸಲಹೋ ಪಾರ್ವತಿ ರಮಣ ತೋರೋ ಪಾವನ ಚರಣ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮಾನಂದ ಕೈಲಾಸವಾಸ परमहदेवा ಹೇ ಪರಮೇಶ शिव महदेवा ಜಗದೀಶ ಪರಮೇಶ
ಭಕುತನ ಮೇಲೆ ಏಕಿ ಕೋಪ ಕರಗದೆ ನಿನ್ನ ಮಾಡಿದ ಪಾಪ ಭಕುತನ ಮೇಲೆ ಏಕಿ ಕೋಪ ಕರಗದೆ ನಿನ್ನ ಮಾಡಿದ ಪಾಪ ನಿನ್ನನು ನೋಡದ ಕಣ್ಣುಗಳೇಕೆ ನಿನ್ನನು ನೋಡದ ಕಣ್ಣುಗಳೇಕೆ ಪೂಜಿಸದ ಕೈಗಳಿಂದೇಕೆ ವ್ಯರ್ಥದ ಜನುಮವಿನ್ನೇಕೆ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮಾನಂದ ಕೈಲಾಸವಾಸ ಹರ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಜಗದೀಶ ಪರಮೇಶ ಇದ್ದ ಬನ್ನಿ ಹಚ್ಚಿರ. ಇದು ಶುಭೋ ದಯದ ದಿವಸ ಆ ಆ ಆ ಇದು ಶುಭೋ ದಯದ ದಿವಸ ದದಿಸುದ ಚರದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಆ ಆ ಮಧುವಣಿಗರನು ನೋಡಿದೆನು ಮಧುವಣಿಗರನು ನೋಡಿದೆನು ಆ ಆ ಆ ಆ ಮಧುವಣಿಗರನು ನೋಡಿದೆನು ಮುದದಿಂದ ಬೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ ಆ
ಈ ಆ. ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥ ಎಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿವಾಚಕವನ್ನು ಎಚ್ಚರಿಸುತ್ತಿದೆ. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಪಡೆದು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ ಒಟ್ಟು ದೇವ ನಿಮ್ಮ ಆಶೀರ್ವಾದ ಬಲದಿಂದ ನನ್ನ ಸುಜಾತಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ಬ್ರಹ್ಮ. ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಂಗೊಳಿಸುತ್ತಿರುವುದು ಈ ನಿನ್ನ ಜಾತಿಯರ ಕಲ್ಯಾಣ ಮಂಟಪವು. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿ ಶಕ್ತಿಯರನ್ನು ನಿರ್ಮಿಸಿರುವ ಹಾಗೆ ಕಾಣುತ್ತಿರುವರು ಆ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದೀಚಿ ಮಹಾ ಋಷಿಗಳಿಂದ ಕೂಡಿದ ಈ ವೈಭವವನ್ನು ಏನೆಂದು ಕೊಂಡಾಡಲಿ. ತಡವೇಕೆ ದಕ್ಷ ಬ್ರಹ್ಮ, ಆ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಮಕ್ಕಳ ಕಲ್ಯಾಣವನ್ನು ಮಾಡು. ಹಾ ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕಾಗಿ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜ ಹಂಸನೆಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳ ಕಾರ್ಯ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ ಒಟ್ಟು ದೇವ. ಮಧುವಣಿಗರನ್ನು ಮಾತನಾಡಿಸಲೇ? ಅಗತ್ಯವಾಗಿ. ಹೆಸರಾಂತ ಋಷಿಗಳು ಸರ್ವೇಶ್ವರಿಂದ ಹೊಗಳುತ್ತಿರುವರ ಆ ಪರಾಶಿವನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನು ಗುರುದೇವ? ಅವನೇನು ಸರ್ವೇಶ್ವರನು ಅಥವಾ ನನಗೆ ಜಾಮಾತನು? ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರಾಜಸ್ಥಾನಿ ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀನು ನೋಡು ಗುರುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣನಾದ ಗುರುದೇವ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನುಗ್ಗೊತ್ತಿ ಕಳೆಯುವಾಗ ನೀನಾಗಿರುವೆ ನನಗೆ ಮೋಕ್ಷಾಧಿಪತಿ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸು ದಕ್ಷವೀರ. ನಾನು ನಿನ್ನ ಹಿತೈಷಿಯಾದನು ಈ ಅಂತರಂಗದ ಆಲೋಚನೆ ಅರಮನೆಯಲ್ಲಿ. ಈಗ ಈ ದಕ್ಷ ಮಂದಿರವೋ ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಅರಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ಹಾಗ ಮಾಡಬೇಕು. ನೆರವೇರಿಸು ನಿನ್ನ ಸುದೆಯರ ಕಲ್ಯಾಣವನ್ನು. ಘನಗಂಭೀರವಾದ ಸರದಿಯಂತೆ ಶಾಂತವಾಗಿ ಪ್ರಶಾಂತವಾಗಿ ರಂಜಿಸುತ್ತಿರುವ ಈ ನಿನ್ನ ಮಂದಿರದಲ್ಲಿ ಈಜಾಡಲ ಆ ನಿನ್ನ ಸುಪುತ್ರಿಯರು. ಮಹದಾಜ್ಞೆ. ಬಾ ಶಂಕರ, ಬಾ. ನಿನಗುಂಟು ನನ್ನ ಸುಜಾತೆಯರ ಕಲ್ಯಾಣ ಮಂಟಪದಲ್ಲಿ ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತೆಯರಲ್ಲಿ ಪ್ರೇಮ. ಅದಾವ ಸುದೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೆ ನನ್ನ ಕಿರಿಯ ಮಗಳಾದ ಸತಿಯೆಂಬ ಸುರಸುಂದರಿ. ಸಂತೋಷಭರಿತನಾದೆಯ ಶಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ನನ್ನ ಮನ ಇಗ್ಗುವುದು. ಸತಿಯಗಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಅಮರ ಲೋಕದ ದೇವಿಯಾದಳ ಹಾಲಿನ ಸತಿ ಎಂಬ ಮಗಳು. ಅದನ್ನು ವಿವೇಕಿಸಿದ ನೀನಲ್ಲವೇ ಭಾಗ್ಯಶಾಲಿ. ಧನ್ಯನಾದನು ಜನಾರ್ದನ.
ಯಾಕೆಂದ್ರೆ ದುರದಿರ ಗುಣ ಸಾಧನೆ ಎಂತಾಧಿಪತಿ ದೇವ ಯಾಕೆಂದ್ರೆ ದುರದಿರ ಗುಣ ಸಾಧನೆ ಎಂತಾಧಿಪತಿ ದೇವ ದಕ್ಷದೇವ ಬ್ರಹ್ಮದೇವ ಸುಪಾಲನು ದಕ್ಷತೆಯಿಂದಲೇ ಸುಪಾಲನು ದಕ್ಷತೆಯಿಂದಲೇ ಶಾಂತತೆಯ ಶಾಂಬರಿಯ ಶಾಂತತೆಯ ಶಾಂಬರಿಯ ದಕ್ಷದೇವ ಬ್ರಹ್ಮದೇವ ಶಾಂತತೆಯ ಶಾಂಬರಿಯ ಕರುಣಿಸಿ ನೋಡದ ಗುಣ ಸಾಂದನೆ ಕಾರಿಪತಿ ದೇವನೇ ಅಕ್ಕ ಗೋಪಾಲನು ದಕ್ಕತೆಯಿಂದಲೇ ಅಕ್ಕತೆಯಿಂದಲೇ ಏಕಿತಳಾಸತೆ ಅಕ್ಕತೆಯಿಂದಲೇ ಏಕಿತಳಾಸತೆ ಅಕ್ಕಯ ದೇವನ ಏಕಿ ನೋಡಲು ಅಕ್ಕತೆಯಿಂದಲೇ ಇಕ್ಕಿಸಲಾಸತೆ ಅಕ್ಕಯ ದೇವನ ಏಕಿಸಿ ನೋಡ ಕಾಯಿಣಿಯ ಆ ಆ ಕಾಯಿಣಿಯ ಅಕ್ಕ ಸುಪಾಲನು ಕಾಯಿಣಿಯ ಅಕ್ಕ ಸುಪಾಲನು ಬಾಸುರದಿ ಬಾಸಿಗದಿ ಬಾಸುರದಿ ಬಾಸಿಗದಿ ಭಾವಿಸಿ ನೋಡಿ ಯಾಕೆಂದ್ರೆ ದುರದಿ ಗುಣ ಸಾಧನೆ ಪತಿ ದೇವನೇ ಪತಿ ದೇವನೇ ಪತಿ ದೇವನೇ ದಕ್ಷದೇವ ನಿನ್ನ ಸತಿ ಸುತಿ ಎಂಬ ಲೋಕ ಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವ ಸತಿಯರು ಒಂದಾಗುವ ಭಕ್ತಿಯನ್ನು ಜಗತ್ತಿನಲ್ಲಿ ಹರಡಿದ ನೀನೇ ಭಾಗ್ಯಶಾಲಿ. ಇದೆಲ್ಲ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯ ಜಲಬ್ರಹ್ಮ? ಕರ್ಣವೇನು ಆಕಾಶದಿಂದ ಬೀಳುವ ಪುಷ್ಪವೃತ್ತಿಯಂತೆ ಆ ಕರ್ಣಿಯು ನಿಮ್ಮಿಂದ ಹೊರಬೀಳಬೇಕು ದಕ್ಷದೇವ ಈ ಗಂಧರ್ವರಿಗೆ. ಹೌದು. ಎಲೆ ಗಂಧರ್ವ ಪತಿಯಾದ ವಸುಂಧರನೇ, ನನ್ನ ಅನೇಕ ಪುತ್ರಿಯರಲ್ಲಿ ಅತಿ ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸಂತೋಷವಾಗಿ ಬಾಳು. ಈಡೇರಿತೆನ್ನ ಮನದಾಸೆ ಪದ್ಮದೇವಿಯಲ್ಲಿ. ಅದಾವ ಸಂಬಂಧವೋ ನನ್ನ ಹೃದಯವನ್ನು ಸುತ್ತುಗಟ್ಟಿ ನಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗೂ ದಕ್ಷಲೋಕಕ್ಕೆ ಕುಮುದ ಮಿತ್ರ. ಮಧುವಣಿಯನಾಗೂ ಚಂದ್ರಮ.
ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವೇ ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗೂ ಕುಮುದ ಮಿತ್ರ ದಕ್ಷ ಲೋಕಕ್ಕೆ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ ಅಲ್ಲದೆ ನನ್ನಿನ್ನುಳಿದ 27 ಪುತ್ರಿಯರನ್ನು ಕೊಟ್ಟು ವಿವಾಹವನ್ನು ಮಾಡಿಕೊಡುವೆನು. ಕುಡಿವೇರಿ ತನ್ನ ಮನದಾಸೆ ಮಂದಾರವಲ್ಲಿ ಹಸುರೆಂಬ ತೆರೆನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಾಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿರಲಿ ಚಂದ್ರಮ. ನಿನ್ನ ಪ್ರೇಮ ನನ್ನ ಸುಜಾತೆಯರಲ್ಲಿ ಸಮಾನವಾಗಿರಬೇಕು. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲದೆ ದೇವತೆಗಳಲ್ಲಿ ವೇಗಶಾಲಿ. ಆದ್ದರಿಂದ ದೇವದೇವನಾದ ಪರಶಿವನನ್ನು ಜಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಬಲದಿನಂ ಬಲದಿನಂ ನಡೆಯುತ್ತದೆ ಸಮಾನರಾರಿ ಹರೈ ಕರೆಯೊಳಗೆ ಕೊನೆಯೊಳಗೆ ಬಲದಿನಂ ನಡೆಯುತ್ತದೆ ಸಮಾನರಾರಿ ಹರೈ ಕರೆಯೊಳಗೆ ಕೊನೆಯೊಳಗೆ ಸುರನ ಮಾತಿಗೆ ಹೆದರುವ ಏಕೆ ಸುರರು ಎನಗೆ ಸಾಟಿಯೇ ಸುರನ ಮಾತಿಗೆ ಹೆದರುವ ಏಕೆ ಸುರರು ಎನಗೆ ಸಾಟಿಯೇ ಸಮನಾರಿ ಹರೈದರಯೊಳ್ ಎನಗೆ ಸಮನಾರಿ ಹರೈದರಯೊಳ್ ಎನಗೆ ಥಬೋಪಲದಿನ ಬೆರೆಯುತ್ತಲಿದೆ ಸಮಾನರಾರಿ ಹರೈ ದರಯೊಳಗೆ ಗುರಿಯೊಳಗೆ ಸುರನ ಮಾತಿಗೆ ಹೆದರುವ ಏಕೆ ಸುರರು ಎನಗೆ ಸಾಟಿಯೇ ಸುರನ ಮಾತಿಗೆ ಹೆದರುವ ಏಕೆ ಸುರರು ಎನಗೆ ಸಾಟಿಯೇ ಸಮನಾರಿ ಹರೈದರಯೊಳ್ ಎನಗೆ ಸಮನಾರಿ ಹರೈದರಯೊಳ್ ಎನಗೆ ಥಬೋಪಲದಿನ ಬೆರೆಯುತ್ತಲಿರುವೆ ಸಮಾನರಾರಿ ಹರೈ ದರಯೊಳಗೆ ಗುರಿಯೊಳಗೆ ದರಯೊಳಗೆ ಗುರಿಯೊಳಗೆ ಕರೆಯೊಳಗೆ ಗುರಿಯೊಳಗೆ ಕೃತಜ್ಞತೆ. ಯಾರಿಂದ ಯಾರಿಗೆ ಕೃತಜ್ಞತೆ ದ್ರೋಹಿ? ದಕ್ಷ ವೀರ, ಈ ದೇವತೆಗಳ ಮಾತನ್ನು ನಂಬಬೇಡ. ಈ ಬ್ರಹ್ಮನು ಹಳೆಯ ದಿನದ ವೈದಿಕ, ಈ ಜನಾರ್ದನನ ಮಾಯಾವಿ. ಇವರುಗಳ ಮಾತನ್ನು ನಂಬಬೇಡ. ಭೃಗುದೇವ, ನೆಂಬಿದರೆ ನೆಂಬು, ನೆಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಶಾಂತನಾಗು. ಮುಂದೆ ಏನೆಂಬುದು ನಿನಗೆ ತಿಳಿಯುವುದು. ಏನು? ಈ ಭೃಗುದೇವನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಹೊಂದಿಲ್ಲ ಈ ದೇಶಾಲೋಕದಲ್ಲಿ. ಕಾಲವು ಸಮೀಪಿಸಿತು. ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯ ದಯಚಿ ಮಾರ್ಷಗಳೇ, ನಿಮ್ಮ ಆಶೀರ್ವಾದ ಬಲಕ್ಕೆ ನಾನು ಸಂತೋಷಭರಿತನಾದೆನು. ಶಿವೋಹಂ. ಎಲೆ ಸೌಭಾಗ್ಯಶಾಲಿನಿಯರೇ, ಮಧುವಣಾಗಿತ್ತೇರೆ, ನಿಮ್ಮ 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 ಮುದ್ದಾದ ಹಸ್ತದವು ಮಾಲೆಗಳು ಸುವರ್ಣ ಸಹಿತವಾಗಿ ಶೋಭಿಸುತ್ತಿರುವ ನಿಮ್ಮ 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 ಪ್ರೇಮದ ಕೋಳಿಗಳಲ್ಲಿ ರಂಜಿಸಲಿ ಹೂ ಮಾಲೆಗಳು. ಇದರಲ್ಲಿ ಸತಿಯೇ ಮೊದಲನೇ ಸುತೆ. ಪಟ್ಟು
ಜಗ ಜಗ ದಗಿಸಿದೆ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ನನ್ನ ಸುದಯರ ಕಲ್ಯಾಣ ಜಗ ಜಗ ದಗಿಸಿದೆ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ನನ್ನ ಸುದಯರ ಕಲ್ಯಾಣ ಮಂತ್ರಘೋಷದ ನಾದದಲ್ಲಿ ಅರುಷೋದಾರರ ಶೋಭಿತಲಿ ಪುರುಷೋತ್ತಮರ ಎದುರಿನಲಿ ಮಂತ್ರಘೋಷದ ನಾದದಲ್ಲಿ ಅರುಷೋದಾರರ ಶೋಭಿತಲಿ ಪುರುಷೋತ್ತಮರ ಎದುರಿನಲಿ ಈ ಶುಭ ದಿನದಲ್ಲಿ ಬಹು ಸಂಭ್ರಮದಲ್ಲಿ ಈ ಶುಭ ದಿನದಲ್ಲಿ ಬಹು ಸಂಭ್ರಮದಲ್ಲಿ ವಿಧ ವಿಧ ತೆರೆದಲ್ಲಿ ಈ ಭವನದಲ್ಲಿ ಜಗ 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 ಜಾಲ ಬ್ರಹ್ಮ ಜಗ ಜಗ ದಗಿಸಿದೆ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ನನ್ನ ಸುದಯರ ಕಲ್ಯಾಣ ಹಜ ಹರಿ ನೆರೆದಿದೆ ಭೃಗು ಮುನಿ ಹರಸಿದೆ ನಾರದ ಬ್ರಹ್ಮದ ರೀತಿ ಮಹಾಚಿ ಹಜ ಹರಿ ನೆರೆದಿದೆ ಭೃಗು ಮುನಿ ಹರಸಿದೆ ನಾರದ ಬ್ರಹ್ಮದ ರೀತಿ ಮಹಾಚಿ ಯಕ್ಷ ಗಂಧರ್ವ ಕಿನ್ನರರೆಲ್ಲ ಯಕ್ಷ ಗಂಧರ್ವ ಕಿನ್ನರರೆಲ್ಲ ಪರಿ ಪರಿ ವಿಧದಲ್ಲಿ ಪರಿಶೋಭಿಸುತ್ತಿದೆ ಜಗ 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 ಜಾಲ ಬ್ರಹ್ಮ ಜಗ ಜಗ ದಗಿಸಿದೆ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ನನ್ನ ಸುದಯರ ಕಲ್ಯಾಣ ಸುರಪತಿ ನಗರಿಯು ಬೆರಗುಗೊಂಡಿದೆ ಹರಕಾವತಿಯ ಹಂದ ತುಂಬಿದೆ ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ ಸುರಪತಿ ನಗರಿಯು ಬೆರಗುಗೊಂಡಿದೆ ಹರಕಾವತಿಯ ಹಂದ ತುಂಬಿದೆ ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ ರಸಿಕರ ಮನ ತಲ್ಲಣಿಸುತ್ತಿದೆ ರಸಿಕರ ಎದೆ ಜಲ್ಲೆನಿಸುತ್ತಿದೆ ರಸಿಕರ ಮನ ತಲ್ಲಣಿಸುತ್ತಿದೆ ರಸಿಕರ ಎದೆ ಜಲ್ಲೆನಿಸುತ್ತಿದೆ ಘನ ಪಂಡಿತರಿಂದ ಕಂಗೊಳಿಸುತ್ತಿದೆ ಮಧುವಣಿಗ ಮಂದಿರ
ಜಗ ಜಗ ಜಾಲ ಬ್ರಹ್ಮ ದಕ್ಷದೇವ ಜಗ ಜಗ ದಗಿಸಿದೆ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ನನ್ನ ಸುತೆಯರ ಕಲ್ಯಾಣ ನನ್ನ ಸುತೆಯರ ಕಲ್ಯಾಣ ನನ್ನ ಸುತೆಯರ ಕಲ್ಯಾಣ ಸುರಪತಿ ನಗರಿಯು ಬೆರಗುಗೊಂಡಿದೆ ಅರಕಾವತಿಯ ಹಂದ ತುಂಬಿದೆ ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ ಸುರಪತಿ ನಗರಿಯು ಬೆರಗುಗೊಂಡಿದೆ ಅರಕಾವತಿಯ ಹಂದ ತುಂಬಿದೆ ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ ರಸಿಕರ ಮನದಲ್ಲಣಿಸುತ್ತಿದೆ ರಸಿಕರ ಎದೆ ಜಲ್ಲೆನಿಸುತ್ತಿದೆ ರಸಿಕರ ಮನದಲ್ಲಣಿಸುತ್ತಿದೆ ರಸಿಕರ ಎದೆ ಜಲ್ಲೆನಿಸುತ್ತಿದೆ ಘನ ಪಂಡಿತರಿಂದ ಕಂಗೊಳಿಸುತ್ತಿದೆ ಮಧುವಣಿಗ ಮಂದಿರ ಈ ದಕ್ಷಪತಿಯ ನಗರ ಮಧುವಣಿಗ ಮಂದಿರ ಈ ದಕ್ಷಪತಿಯ ನಗರ ಜಗ ಜಗ ಆ ಜಗ ಜಗ ಜಾಲ ಬ್ರಹ್ಮ ದಕ್ಷದೇವ ಜಗ ಜಗ ದಗಿಸಿದೆ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ನನ್ನ ಸುತೆಯರ ಕಲ್ಯಾಣ ನನ್ನ ಸುತೆಯರ ಕಲ್ಯಾಣ ನನ್ನ ಸುತೆಯರ ಕಲ್ಯಾಣ ಕನಕವಿಮಲ ಶಿವನು ನಿನಗಾಗಿ ಕುಳಿತಿರುವ
ಆನಂದದ ಆನಂದವೇ ಇದು ಶಿವ ಸತಿಯ ಸಂದ ಈ ಭಾವನ ನವಚೇತನ ಈ ಭಾವನ ನವಚೇತನ ಪ್ರೇಮಾನುರಾಗ ಸಮ್ಮಿಲನ ಪ್ರೇಮಾನುರಾಗದ ಸಮ್ಮಿಲನ ಆನಂದದ ಸತ್ಯ ಸಂಗಾತ ನಿನ್ನ ಮನದಾಸೆ ಪೂರೈಸಲೆಂದೇ ಪ್ರೇಮ ಮನೋಹರ ನಾನಿಲ್ಲೇ ಬಂದೆ ನಿನ್ನ ಮನದಾಸೆ ಪೂರೈಸಲೆಂದೇ ಪ್ರೇಮ ಮನೋಹರ ನಾನಿಲ್ಲೇ ಬಂದೆ ಉದಯೇಶ್ವರಿ ದೇವಿ ಉದಯೇಶ್ವರಿ ಮಾ ಪ್ರೇಮ ನಿಧಿಯೇ ಉದಯೇಶ್ವರಿ ಮಾ ಪ್ರೇಮ ನಿಧಿಯೇ ಮೋದಕ ಪ್ರೇಮ ನೀನಾದೆ ಮೋದಕ ಪ್ರೇಮ ನೀನಾದೆ ಆನಂದದ ಆನಂದವೇ ಇದು ಶಿವ ಸತಿಯ ಸಂಗಾತ ನವಚೇತನ ಭಾವನ ನವಚೇತನ ಪ್ರೇಮಾನುರಾಗ ಸಮ್ಮಿಲನ ಪ್ರೇಮಾನುರಾಗ ಸಮ್ಮಿಲನ ಆನಂದದ ಆನಂದವೇ ಇದು ಶಿವ ಸತಿಯ ಸಂಗಾತವೇ ಆನಂದದ ಆನಂದವೇ ಇದು ಶಿವ ಸತಿಯ ಸಂಗಾತವೇ ದೇವಿ ಸ್ವಾಮಿ ಕಲ್ಯಾಣ ಮಂಟಪದ ವೈಭವವನ್ನು ನೋಡಿದ್ದಾಯಿತು. ನಡೆ, ನಾವಿನ್ನು ನಮ್ಮ ಕೈಲಾಸಕ್ಕೆ ಹೋಗೋಣ. ಹಾಗೆ ಆಗಲಿ ಸ್ವಾಮಿ. ಹೃದಯವು ಸ್ವರ ಹಾಡಿದೆ ಹಾಡಿದೆ ದೇವಿ ಆ ಆ ಆ ಸ್ವಾಮಿ ದೇವಿ
ನಾಯಕಿಯ ಚಲುವೆ ಒಲಿದು ಒಲಿಸಲಿ ಮಾಲೆ ಹಾಕಿಕೊಳ್ಳುತ್ತ ನಾಯಕಿಯ ಚಲುವೆ ಒಲಿದು ಒಲಿಸಲಿ ಉದಯ ಸ್ವರ ಆಡಿದೆ ದೇವಿ ಸ್ವರದಲ್ಲಿ ಸುತೆಯಾಗಿ ಸ್ವರದಲ್ಲಿ ಸುತಿಯಾಗಿ ಮೆರೆಯುವ ಕಲಿಮಾಲೆ ಉದಯ ಸ್ವರ ಆಡಿದೆ ಜಡಾ ಜೋಡ ಗಂಗಾ ಮಕುಡ ರಜಿಲಾಡ ಶೋಭಿದ ಹೇ ಮಕುಡ ತಡನಿವಾಸ ದಿಟ ನಟವರ ಪಂಡಿತ ಜಡಾ ಜೋಡ ಜಡಾ ಜೋಡ ಗಂಗಾ ಮಕುಡ ರಚಿಲಾಡ ಶೋಭಿತ ಜಡಾ ಜೋಡ
ಪರಿಪಾಲಕ ತ್ರಿಪುರಾಸುರಾಂತಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಶೂಂಡನ ಸಲಧಾರಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಶೂಂಡನ ಸಲಧಾರಕ ಜಟಾದೋಡ ಗಂಗಾ ಮಕುಟ ಶಶಿಲಲಾದ ಸೋಮಿತ ಹೇಮಕೂಟ ತದ ನಿವಾಸ ಹೇಮಕೂಟ ತದ ನಿವಾಸ ನಿಧನದವರ ಪಂಡಿತ ಮಹಾದೇವ ಶಂಭೋ ಮಹಾದೇವ. ದಕ್ಷ ಸುತರನ್ನು ಮದುವೆಯಾದ ಗಂಧರ್ವರು ತಮ್ಮ ತಮ್ಮ ಲೋಕವನ್ನು ಸೇರಿದರು. ಅದರಲ್ಲಿ ಚಂದ್ರಮನು ತನ್ನ ಎಲ್ಲಾ ಪತ್ನಿಯರನ್ನು ಚಂದ್ರ ಲೋಕಕ್ಕೆ ಕಳಿಸಿ ಅದರಲ್ಲಿ ಅತಿ ಸುಂದರವತಿಯಾದ ರೋಹಿಣಿಯೊಡನೆ ತನ್ನ ಇಚ್ಛಾದ ಪ್ರೇಮವನ್ನು ಬೀರಿ ಶಿವಮೇರು ಪರ್ವತದ ದರ್ಶನಾರ್ಥ ಕಡೆ ಹೊರಟಿರುವರು. ಇರಲಿ ಆದರೆ ದಕ್ಷ ಬ್ರಹ್ಮನು ತನ್ನ ಎಲ್ಲ ಸುತೆಯರಿಗೂ ಸಮಾನ ಧರ್ಮ ಪ್ರೇಮ ಸಿಗಬೇಕೆಂದು ಆಜ್ಞೆ ಮಾಡಿದ್ದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಚಂದ್ರಮನ ಪರಿಭವವನ್ನು ನೋಡುವೆನು. ವಸುಮತೇಶ ಪತುಪತೇಶ ನತಜನ ಪರಿಪಾಲಕ ವಸುಮತೇಶ ಪಶುಪತೇಶ ನತಜನ ಪರಿಪಾಲಕ ದೋಷರಹಿತ ಪಾಪನಾಶ ಶ್ರೀಮಯೇಶ ಪಾಲಕ ದೋಷರಹಿತ ಪಾಪನಾಶ ಶ್ರೀಮಯೇಶ ಪಾಲಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಾಂತಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಾಂತಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಶುಂಡನ ಸಲಧಾರಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಶುಂಡನ ಸಲಧಾರಕ ಜಟಾದೋಡ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತದ ನಿವಾಸ ಹೇಮಕೂಟ ತದ ನಿವಾಸ ದಿಟನದವರ ಪಂಡಿತ ಜಡಾ ಸುರಲೋಕದ ಸೌಂದರ್ಯ ಲಹರಿ ಈ ಚಂಗಮನ ಕರ ಪಿಡಿದ ಅಮರ ಕಲಾ ರಸಿಕರ ಮನವ ಸೂರ್ಯಗೊಂಡ ಕಲಾದೇವಿಯ ಕಲೆಯೇ
ಕಂಡು ನಾಚಿತು ರೋಹಿಣ ಕೋಗಿಲೆ ನಿನ್ನ ಕಂಡು ನಾಚಿತು ಹಾಡಿನಿಂದ ನವಿಲೇ ಕಲೆಯೇ ರೋಹಿಣ ಬಾರಿ ಬಾಳಂಗದಿ ಆನಂದವ ಬಾಳಂಗದಿ ಆನಂದವ ಕಾವ್ಯ ಸುಧಾದಾರೆ ಕಲೆಯೇ ರೋಹಿಣ ಬಾರಿ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ಮಾಮರ ಸಂಪಲಿನಿಂದ ಕೂಗಿ ಮಧುರ ಗಾನವು ಹಿನ್ನೊಲವು ಮಾಮರ ಸಂಪಲಿನಿಂದ ಕೂಗಿ ಮಧುರ ಗಾನವು ಹಿನ್ನೊಲವು ದೇವನಿಂದ ಸವಿಗಾನ ಸುಖದಲ್ಲಿ ದೇವನಿಂದ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ದೇವನಿಂದ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ರಾಗದ ಮೇಲೆಯ ಜ್ಞಾನ ತುಂಬಿ ನಟನವ ಚತುರ ಸ್ವಾಮಿ ರಾಗದ ಲೀಲೆಯ ಜ್ಞಾನ ತುಂಬಿ ನಟನವಾಡು ಚತುರ ಚಂದ್ರಮ ಪ್ರಾಣೇಶ್ವರ ಕೋಮಲಾಂಗನ ಎನ್ನ ದೇವನ ಹೌದಲ್ವೇ ಪ್ರಿಯ ಹೌದು ಕೋಮಲಾಂಗನ ಎನ್ನ ದೇವನ ಹಾಡಿ ನಿಂತ ನವಿಲೆ ಕಲೆಯೇ ದೇವನೇ ಬಾರೆ ಬಾಳಂದದೆ ಆನಂದವ ಬಾಳಂದದೆ ಆನಂದವ ಕಾವ್ಯಾಚಾರ ಕಲೆಯೇ ದೇವನೇ ಬಾರ ದೇವನೇ ಬಾರ ಚಂದ್ರಮಾ ಬಾರ ದೇವನೇ ಬಾರ ಸುಧಾಕರ ದೇವ ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು ದೇವ ಸುಂದರವತಿ ಇದಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು ಈ ಘನ ಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು ಚಂದ್ರಮ ಇದೇ ಅಲ್ಲವೇ ನನ್ನ ಸಹೋದರಿಯ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ ಹೌದು ಆ ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ಆ ನಿನ್ನ ಸಹೋದರಿಯೇ ಧನ್ಯಳು. ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮನ್ನ ಪಡೆದ ನಾನು ಸಹ ಭಾಗ್ಯಶಾಲಿಯಲ್ಲವೇ? ಅದರಲ್ಲಿ ಪ್ರಿಯ ನನ್ನ ಇನ್ನುಳಿದ ಸಹೋದರರಲ್ಲಿ ಅವರೇಕೆ ರೋಹಿಣ, ಅವರೇಕೆ? ಆ ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಳಗುಳ್ಳ ಕಮಲಾದೇವಿಯು ನೀನಲ್ಲವೇ? ದಕ್ಷ ಸುತೆಯರಲ್ಲಿ ನನಗೆ ಮಿಗಿಲಾದ ರಾಣಿ. ಜ್ಞಾಪಕದಲ್ಲಿಡಿ ಚಂದ್ರಮ, ಪಿತನಾಲಯದಲ್ಲಿ ನನ್ನ ತಂದೆಯ ಮಾತುಗಳನ್ನು ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಬಾ ರೋಹಿಣ, ಕೈಲಾಸದ ತಪ್ಪಲಿನಲ್ಲಿರುವ
ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹಾಗೆ ಆಗಲಿ ಪ್ರಿಯ. ಚಂದ್ರಮ, ಒಲವಿನ ರಾಗ ಪ್ರಿಯನ ನನ್ನೆದ ವೀಣೆ ಪ್ರಿಯನೇ ಒಲವಿನ ರಾಗ ಪ್ರಿಯನ ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮನದನ ಲಹರಿ, ನೀ ತಂದೆಯ ನಮಗಾಗಿ ಮೀಸಲಾಯ್ತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮಳಿಗೆ. ನಮಗಾಗಿ ಮೀಸಲಾಯ್ತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮಳಿಗೆ. ಸುರಲೋಕದೊಡವೆ ಮನಸೂರಗೊಂಡ ಚಲುವೆ, ಸುರಲೋಕದೊಡವೆ ಮನಸೂರಗೊಂಡ ಚಲುವೆ. ಬಾಮೆಲ್ಲಗೆ ನೀನಿಲ್ಲಿಗೆ ನನ್ನ ತೋಳಿಗೆ, ಬಾಮೆಲ್ಲಗೆ ನೀನಿಲ್ಲಿಗೆ ನನ್ನ ತೋಳಿಗೆ. ನನ್ನೆದೆ ವೀಣೆ ಒಲವಿನ ರಾಗ ಪ್ರಿಯನ ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ನೀ ತಂದೆಯ ಆಚಾರವಿಲ್ಲ ಅಪಚಾರವಿಲ್ಲ ಎಂದೆಂದು ನಮ್ಮ ಪ್ರೀತಿಗೆ. ಆಚಾರವಿಲ್ಲ ಅಪಚಾರವಿಲ್ಲ ಎಂದೆಂದು ನಮ್ಮ ಪ್ರೀತಿಗೆ. ಈ ಜೀವನಯಾನ ನಮ್ಮ ಜೀವನಯಾನ, ಈ ಪ್ರೇಮ ಗಾನ ನಮ್ಮ ಜೀವನಯಾನ. ಇನ ನಿನ್ನ ನನ್ನ ನಿನ್ನ ಕೇಳೆ ಚಿನ್ನ ನನ್ನ ನಿನ್ನ ಈ ಜೀವನ. ವೀಣೆ ಒಲವಿನ ರಾಗ ಪ್ರಿಯನ ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ನೀ ತಂದೆಯ ದೇವ, ಅಲ್ಲಿ ನೋಡಿ ಸ್ವಾಮಿ, ರೋಹಿಣ, ಆ ವೃಕ್ಷದಲ್ಲಿ ವಾಸ ಮಾಡುವ ಖಗಚರಗಳು, ಅಕ್ಕಪಕ್ಕದಲ್ಲಿರುವ ಭಯಂಕರವಾದ ಗುಹೆಗಳಲ್ಲಿ ವಾಸ ಮಾಡುವ ಮೃಗಗಳು, ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುವ ವಿಪಿಲ ಕೀಟಗಳನ್ನು ನೋಡುತ್ತಿದ್ದರೆ
ನನ್ನ ಕಣ್ಣೆದುರಿನಲ್ಲಿ ಅನೇಕ ವಿಚಿತ್ರವಾಗಿರುವುದು. ಹೌದು ಸುಂದರವತಿ, ಕೈಲಾಸದಲ್ಲಿನ ಕಲ್ಲುಗಳು ಒಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತಿವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರಭೇದವಿಲ್ಲ. ಅಲ್ಲಿ ನೋಡು ರೋಹಿಣ, ಅವುಗಳು ಮುಂಗುಸಿಯೊಡನೆ ಹೇಗೆ ಸರಸವಾಡುತ್ತಿವೆ. ಅಲ್ಲಿ ನೋಡು ರೋಹಿಣ, ಸಿಂಹಗಳು ಮದ್ದಾನಗಳೊಡನೆ ಹೇಗೆ ನಲಿದಾಡುತ್ತಿವೆ. ಹೌದು, ಅಲ್ಲಿ ಬಿದ್ದರೆ ಅಲ್ಲಿ ಓಡುತ್ತಿರುವ ಶರಬನನ್ನು ಬೇರೊಂದವು ಕೊಲ್ಲದಿದ್ದಿತು. ಅಲ್ಲದೆ ಸರಿಗಮ ಪದನಿ ಎಂಬ ಸಪ್ತ ಸ್ವರಕ್ಕೆ ಮರುಳಾಗಿ ನಿಂತಿರುವ ಜಿಂಕೆಗಳನ್ನು ಆ ಬೇಡರು ಕೊಲ್ಲುತ್ತಿದ್ದರೆ ಅದಾವ ವಿಚಿತ್ರವೋ ನಾ ಕಾಣಿಸುದೇವ? ಇಲ್ಲ, ವಿಚಿತ್ರವಲ್ಲ ದೇವಿ. ಅದು ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಅದನ್ನು ಕೈಲಾಸವೆಂದು ಕರೆಯುವರು. ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯಳಾದಳು. ಸರಜಮುಖಿ, ಈ ಶಿವಪೀಠವನ್ನು ನೋಡಿದಂತಾಯಿತು. ನಡೆ, ನಮ್ಮ ಪ್ರೇಮಲೋಕಕ್ಕೆ ಹೋಗೋಣ. ಹಾಗೆ ಆಗಲಿ ಚಂದ್ರಮ. ರಾಗದೇವಿಗೆ ಈ ಚಂದ್ರಮನ ಸ್ವಾಗತ. ರಾಗದೇವಿಗೆ ಈ ಚಂದ್ರಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರ ಎಂದೆಂದೂ ಅಂಕಿತ. ಅನುರಾಗದೇವಿಗೆ ಈ ಚಂದ್ರಮನ ಸ್ವಾಗತ. ನಿನ್ನ ಕಣ್ಣ ಬಾಸನ ಬಲ್ಲೆನಲ್ ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಬಾಸನ ಬಲ್ಲೆನಲ್ ಅದು ಪ್ರಣಯದ ಕರೆಯೋಲೆ. ಬರುವೆನಲ್ಲೆ ನಮಗೆಂದೇ ಶುಭವೇಳೆ. ಒಲ್ಲೆ ಎನ್ನದೆ ನಾ ಬರುವೆನಲ್ಲೆ ನಮಗೆಂದೇ ಶುಭವೇಳೆ. ಯೌವನದ ಸಿರಿಯೊಳಗೆ ಹರಳಿದ ಸುಮಬಾಲೆ. ಯೌವನದ ಸಿರಿಯೊಳಗೆ ಹರಳಿದ ಸುಮಬಾಲೆ. ಈ ಸುಂದರಿಗೆ ಸುರಕಿನ್ನರಿಗೆ ನನ್ನೊಲವಿನ ಉಮಾಲೆ. ಎಲ್ಲಿ ಸ್ವಾಮಿ? ರೋಹಿಣ, ನನ್ನೊಲವಿನ ಉಮಾಲೆ. ಅನುರಾಗದೇವಿಗೆ ಈ ಚಂದ್ರಮನ ಸ್ವಾಗತ. ಸುರಬಂಬೆ ನಿನ್ನ ಸವಿ ಮಾತೆ ಚಂದ ಮಾತಿಗೆ ಮನಸೋದೆ. ಸುರಬಂಬೆ ನಿನ್ನ ಸವಿ ಮಾತೆ ಚಂದ ಮಾತಿಗೆ ಮನಸೋದೆ. ನಾನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂಗಕ್ಕೆ ಬೆರಗಾದೆ.
ಮಾತಿರಬೇಕಾಗಿತ್ತು. ಹೌದೇ ಸ್ವಾಮಿ? ಹೌದು ಇದು ರೋಹಿಣ, ಕವಿತೆ ಹಾಗೆ ಇಲ್ಲವೇ ಪ್ರಿಯ? ನನ್ನೊಲವಿನ ಕವಿತೆ ಇದು, ಅನುರಾಗ ದೇವಿಗೆ ಈ ಚಂದ್ರಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನ ಸೆರೆ ಎಂದೆಂದೂ ಅಂಕಿತ. ಲ ಲ ಲ ಲ ಲ ಲ ಲ la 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 la. ಪ್ರಿಯ ರೋಮಾಂಚನ ಈ ಸವಿಯ ಮೋಧ ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾವು ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾವು ಸುಮಧುರವೀಣೆ. ಪ್ರಾಣವಲ್ಲಭ, ಸಂತೋಷವಾಯಿತು ಪ್ರಿಯ? ಸಂತೋಷವಾಯಿತು. ಎಷ್ಟು ಸಂತೋಷವಾಯಿತು? ಹೇಳದಷ್ಟು ನಾನು ಹೇಳಬೇಕು ಸ್ವಾಮಿ, ನೀವು ಹೇಳಬೇಕು ಪ್ರಿಯ. ನಾನೇ ಹೇಳ್ತಾ ಇದ್ದೇನಲ್ಲ. ಆಹಾ, ನನ್ನ ಮನದ